ನಮ್ಮ ತಂದೆ ತಾಯಿ ನನಗೆ ಯಾಕೆ ಇಷ್ಟು ಕಾಡ್ತಾ ಇದೆ ಅಂದರೆ, ನಮ್ಮದು ಒಂದೇ ಮನೆ ಇತ್ತು, ದೊಡ್ಡ ಮನೆ ಇತ್ತು ನಮ್ಮ ತಂದೆ ಇದ್ದಾಗ, ಅದನ್ನು ಈಗ ಎರಡು ಮನೆ ಮಾಡಿದ್ದೀವಿ. ನಮ್ಮ ತಾಯಿ ಮಾಡಿಕೊಟ್ಟಿದ್ದದು, ಈಗಲೇ ಎರಡು ಮನೆ ಮಾಡಿಬಿಡ್ತೀನಪ್ಪ ನಾನು ಇದ್ದಂಗೆ, ನಾನು ಹೋದ್ಮೇಲೆ ನೀವು ಮಾಡ್ಕೊಂಡ್ರೆ ಬೇರೆ ಬೇರೆ ಆಗ್ಬಿಟ್ರು ಅಂತ ಹೇಳ್ತಾ ಅಂದ್ಬಿಟ್ಟು ಅವರು ನಮ್ಮ ಮನೆ ಕೊಟ್ಬಿಟ್ಟು ನಮ್ಮನ್ನು ಬಿಟ್ಬಿಟ್ಟು ಹೋದರು. ಅಲ್ಲೇ ಒಂದಿನ ನಾನು ಕರೆದು ಹೇಳ್ತೇನೆ, ಅಪ್ಪ ನಿನ್ನ ಎಡಗಡೆ ನಿನ್ನ ಹೆಗಲಿಗೆ ನನ್ನ ಮಗುನ ಹಾಕಿದ್ದೀನಪ್ಪ, ನಿನ್ನ ತಮ್ಮನ್ನ ಅವ್ನು ನೋಡ್ಕೊ, ಅವನ್ನ ಅವ್ನು ಚೆನ್ನಾಗಿ ನೋಡ್ಕೊಳಪ್ಪ ಅಂತ. ಅಲ್ಲಿಂದ ನಾನು ನಮ್ಮದು ಅಪ್ಪು ಪಿಕ್ಚರ್ ಶುರುವಾಯಿತು ನಮಗೆ. ನೋಡಿ ನನಗೆ ಕೊನೆಗೆ ಏನು ಅನಿಸ್ಬಿಡ್ತು ಅಂದರೆ, ಒಂದು ದಿವಸ ಕರೆಕ್ಟ್ ನಮಗೆ ನನ್ನ ಕೈಯಲ್ಲಿ ಆಗಲಿಲ್ಲಮ್ಮ, ನೀವೇ ನೋಡ್ಕೊಂಡು ಅವ್ರ ಜೊತೆ ಮಲಗಿಬಿಟ್ಟು ಬಂದ್ಬಿಟ್ಟೆ ನೋಡಿ ನಾನು. ಇದು ನನ್ನನ್ನು ತುಂಬ ಕಾಡ್ತಾ ಇದೆ, ಇದನ್ನು ಹೇಗೆ ತೀರಿಸ್ಕೋಬೇಕು ಅಂದರೆ, ಈ ಥರ ಕೆಲಸಗಳು ಮಾಡಿಕೊಂಡು ಈ ಥರ ಏನೋ ಮರಗಳಾಕಿ ಗಿಡ ಹಾಕಿ ಎಲ್ಲೋ ಅಭಿಮಾನಿಗಳಿಗೆ ಹೆಸರು ತಂದುಕೊಡ್ಬೇಕು ಅಂತ ಒಂದು ಆಸೆ ಬಂದ್ಬಿಡ್ತು ನನಗೆ. ಪ್ರಪಂಚದ ಯಾರೇ ಅಭಿಮಾನಿಗಳು ಇಷ್ಟೊಂದು ಮರ ಗಿಡಗಳು ಈ ಕಾಲದಲ್ಲಿ ಹಾಕ್ತಾ ಇದ್ದಾರೆ ಅಂತ ಬಂದು ನನಗೆ ತೋರಿಸಿದ್ದ ಅವನು. ಕಾಡಿಂದ ಎಲ್ಲ ಬಂದು ಒಂದು ಗಂಧದ ಗುಡಿ ಒಂದು ಟೀಸರ್ ತೋರಿಸ್ತು, ಹೇಗಿದೆ ರಾಘಣ್ಣ ಅಂತ. ಚೆನ್ನಾಗಿದೆ, ಒಂದು ಮೆಸೇಜ್ ಕೊಡಬೇಕಂದ್ರೆ ಏನು ಕೊಡ್ಬೋದು ರಾಘಣ್ಣ ಅಂತ ಕೇಳಿದರು. ನಮ್ಮ ತಂದೆ ಗಂಧದ ಗುಡಿ ಮಾಡಬೇಕಾದ್ರೆ ಒಂದು ಮಾತು ಹೇಳಿದರು, ಎಲ್ಲ ಜೀವಿಗಳು ಬಂದು, ಕ್ರಿಮಿಗಳು ಜೀವಿಗಳು ಬಂದು ಕೇಳುತ್ತಂತೆ ಮನುಷ್ಯನ, ಅಲ್ಲಪ್ಪ ಈ ಭೂಮಿ ನಿಮಗೋಸ್ಕರ ಕಂಡುಹಿಡಿದಿರೋದಲ್ಲ, ನಮ್ಮ ಎಲ್ಲರಿಗೂ ಸೇರಿ ಕಂಡುಹಿಡಿದೆ, ನಿನಗೇನು ಹಕ್ಕಿದೆ ಇದನ್ನು ನಾಶ ಮಾಡೋಕ್ಕಂತ ಆ ಜೀವಿಗಳು ಬಂದು ಕೇಳಿದ್ರೆ ನೀವೇನು ಮಾತಾಡ್ತೀರಾ ಅಂತ ಹೇಳ್ತದಂತೆ ಅವ ಅವೆಲ್ಲ. ಅದಕ್ಕಾಗೆ ಹೊರಟಿದೆ ಅಂತ ಅನಿಸುತ್ತಪ್ಪ ಈ ಸಿನಿಮಾ ನೋಡಿ ರಾಘವ, ಈ ಥರ ಬೇಕಾಗಿತ್ತು ನನಗೆ ಅಂತ. ಈ ಒಂದು ಸಿನಿಮಾ ಈ ಥರ ಒಂದು ಹೇಳಬೇಕು ಅಂತ ಬಂದಿದೆ, ಇನ್ನೇನು ಇದರಿಂದ ಒಂದು ಫೀಚರ್ ಫಿಲಿಮೋ ಇಲ್ಲ ರಿಲೀಸ್ ಮಾಡಿ ಸಂಪಾದನೆ ಮಾಡಬೇಕನ್ನೋದು ಇರಲಿಲ್ಲ ಅವನಿಗೆ. ಈ ಥರ ಒಂದು ಸಿನಿಮಾ ಮಾಡಿ ಹೋಗಿದ್ದಾನೆ, ಏನೋ ಹೇಳಬೇಕು ಅಂತ ಬಂದಿದ್ನೋ ಏನೋ ಅಂತ ಅನಿಸುತ್ತೆ ನನಗೆ. ನೀನು ಹೇಳಾಯಿತು, ನೀ ಬಂದ್ಬಿಡು ಅಂತ ಅದು ಅವ್ರದ್ದು ಮುಗಿಸ್ಕೊಂಡು ಕರ್ಕೊಂಡು ಹೋಗಿದೆ.